ಶಿವ ಶಿವ ಎಂದು ನುಡಿದು ನಡೆ, ಅದರಂತೆ ಬದುಕು. ಶಿವ ಶಿವ ನಿನ್ನಡೆಯ ಬಾಳುವೆ ಎಂದು ಎನ್ನು, ಅಂತರಂಗದಲ್ಲಿ ನಿನ್ನ ಕಾವನ್ನು ನೀನು ಕಾಣು. ಬೆಳಕಿನಲ್ಲಿ ಬೆಳಕೊತ್ತಿ ಬಾ ಎಂದು ನಡೆ, ಅದರಂತೆ ನೀ ನುಡಿ. ನುಡಿದ ನಡೆ ನಿನಗೆ ಹಾದಿಯಾಗಲಿ. ಒಂದು ವೇಳೆ ಅದನ್ನು ನೀನು ತಪ್ಪಿದ್ದಾದರೆ ಖಡ್ಗ ಹಿಡಿದು ಬರುತ್ತಾನೆ ವೀರಭದ್ರ. ನೆನಪಿರಲಿ ನೆನಪಿನ ಅಂಗಳದ ಚೆಲುವುಗಳು, ಇಂಪಾಗಿ ಕಂಪಾಗಿ ಎಮ್ಮಲ್ಲಿ ಸೂಸಬೇಕು ಸೂಸಿದ ಬಾಳು ಬೆಳಕುಗಳು. ಅಂತರಂಗದಲ್ಲಿ ಪರಿಶುದ್ಧವಾಗಬೇಕು, ಪರಿಶುದ್ಧವಾಗದಿದ್ದರೆ ಬರುತ್ತಾನೆ ಖಡ್ಗ ಹಿಡ್ಕೊಂಡು ವೀರಭದ್ರ. ಅವನ ಚೆಲುವಿನ ಕೂಗು ಅಂತರಂಗದ ಪೂಜನ. ಕೆಂಡದ ಹುಡಿಯಲ್ಲಿ ಬೂದಿ ಮುಚ್ಚಿದ ಕೆಂಡದಂತೆ ಸತ್ಯವನ್ನು ಹೊರಡಿಸ್ತಾನ. ಸತ್ಯದ ಬೆಳಕಲ್ಲಿ ನಡಿತಾನ ನಡಿಗೆ ಅಡಿಗೆ ವಂದಿಸಿದ ನಡೆದರೆ ಮಾತ್ರ ಬದುಕಲು ಬಿಡ್ತಾನ. ಬದುಕಿದರೆ ಎಂಥ ಬದುಕು ನಿನ್ನದು ಎಂದು ಜಳಪಿಸಿ ಖಡ್ಗ ಹಿಡಿದು ಬರ್ತಾನ ಕಡೆ ಕಡೆ ರುದ್ರ ಎಂದು. ಹೀಗೆ ಅಂತರಂಗದ ಬೆಳಕಿನಲ್ಲಿ ಪರಿಶುದ್ಧ ಭಾವದಿಂದ ಮುಕ್ತಿಯನ್ನು ಕಾಣಲು ಮರೆಯಬೇಡ ನೀನು ಕಡೆ ಕಡೆ ರುದ್ರ ವೀರಭದ್ರನನ್ನು. ಅನವರತ ಸೇವೆಗಳು ನಿನ್ನ ಬಾಳು ಬೆಳಕುಗಳು, ಅಂತರಂಗದ ಚೆಲುವುಗಳು. ಚೆಲುವಿನಲ್ಲಿ ಬೆಳಕೊತ್ತಿ ಬರುತ್ತಾನ ಕಡೆ ಕಡೆ ರುದ್ರ. ಅಂಧಕಾರ ತುಂಬಿದಾಗ ಪ್ರಕಾಶಮಾನವಾದ ಜ್ಯೋತಿಯ ರೂಪದಲ್ಲಿ ಜೊಳಪಿಸಿ ವೀರ ಖಡ್ಗವನ್ನು ಹಿಡಿದುಕೊಂಡು ಸತ್ಯವನ್ನು ಎತ್ತಿ ಹಿಡಿತಾನ. ಅವನೇ ರುದ್ರ ವೀರಭದ್ರ. ವೀರಭದ್ರನ ಅವತಾರಗಳು ತಿಳಿದವರಿಗೆ ಗೊತ್ತು, ತಿಳಿಯದಂಥ ಅಧಮರಿಗೆ ತಿಳಿಯಲಲ್ಲದು. ಆದರೆ ಒಂದು ದಿನ ಪಾಠ ಕಲಿಸ್ತಾನ ಖಡ್ಗ ಹಿಡ್ಕೊಂಡು ಕಣ್ಣೀರು ಧಾರೆ ಸುರಿಸು ಮಗನ ಎಂದು. ಇಂಥ ಒಂದು ವೀರ ನಾಮದಲ್ಲಿ ವೀರ ಗೋತ್ರದಲ್ಲಿ ಜನಿಸಿರ್ತಕ್ಕಂಥ ವೀರಭದ್ರ ಅಂದು ದುಷ್ಟರನ್ನು ಸಂಹಾರ ಮಾಡಲು ಶಿವನು ಅವನನ್ನು ಉತ್ಪತ್ತಿ ಮಾಡಿದನು. ಆದರೆ ಇಂದು ಅವನ ಫಲಾಫಲದ ಅಪೇಕ್ಷೆಗಳು ಸದಾ ನಿತ್ಯವೂ ಕಂಪಾಗಿರುತ್ತವೆ, ಸೊಂಪಾಗಿರುತ್ತವೆ. ಇಲ್ಲದಿದ್ದವರಿಗೆ ಕೆಂಪು ಬಣ್ಣವನ್ನು ತೋರಿಸುತ್ತಾನೆ ಕಡೆ ಕಡೆ ರುದ್ರ ವೀರಭದ್ರ. ಶರಣು ಎಂದಲ್ಲಿ ಶಿವ ಅಂತಾನೆ, ಶಿವ ಎಂದಲ್ಲಿ ತನು ಎಂತಾನೆ, ತನು ಅಂದಲ್ಲಿ ಮನ ಎಂತಾನೆ. ಮನದೊಡೆಯ ಮಹಾದೇವ ಕುಲ ವೀರಭದ್ರ ಕಡೆ ಕಡೆ.